जब आपको चर्च में जाने का मन नहीं है, क्या आपको पता आपको क्या करनी है रात में? जब आपके हाथ में पैसा आया और आपका दशमांश देने का मन नहीं है, क्या आपको पता आपको क्या करनी है प्रार्थना? जब आपको धोखा देने का मन हो रहा है, क्या आपको पता आपको क्या करनी है प्रार्थना? जब आपको व्याभिचार करने का मन हो रहा है, क्या आपको पता आपको क्या करनी है प्रार्थना? जब आपका गलत रास्ते में जाने का मन हो रहा है, क्या आपको पता क्या करनी है आपको प्रार्थना? ताकि आप उस गलत रास्ते में ना जाओ, आपके अंदर सामर्थ आ जाए, हिम्मत आ जाए। जो यीशु मसीह का मनुष्य को हमेशा प्रार्थना करे, जो हार नहीं माननी चाहिए, आप हार ना मानो, गलत रास्ते में जाने की इच्छा को आप क्या कर लो, कंट्रोल। प्रेज लॉर्ड, हालेलुया। स्वागत है आप सबका इस सुंदर सभा में, और ये समय प्रार्थना का है। जहाँ कहीं भी आप है, अपने स्थानों पर खड़े हो सकते हैं और हम प्रार्थना करेंगे, परमेश्वर का धन्यवाद देंगे, उसकी स्तुति करें, उसकी प्रशंसा करें। लिब्रो शकार अमांद लोम रो लोम रो सही रो लो बोल तरीका सी तरह लिब्र अलमांद लिगे रो लो बोल शक्ति अलमांद लिब्र अलबदांग लिगे सहां लो सहां लिब्रा जकीरा लिब्र अलबदों रो लो बोल शकान लिब्र अलबदांग लिगे दलिगे Onza kakariga salika sunt libras libron de gazito la bata libros anglege ing asoro robosh indrege de libra la bata hatere libros aliga olomosinga libras libras az aze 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 libra da bahaz ha libra da bata agrege robosh ha librons increase malahang libros libros libron de gazito la bata karaba o parmeshwar dhanyawad हम आपकी स्तुति करते हैं, हम आपकी प्रशंसा करते हैं। धन्यवाद परमेश्वर इस सुंदर समय के लिए जो आपने हमें दिया है कि हम अपने हाथों को उठाकर आपकी प्रशंसा कर सके, परमेश्वर आपके नाम को धन्यवाद दे सके। हाँ परमेश्वर, धन्यवाद धन्यवाद प्रभु यीशु मसीह के नाम में, आमीन। प्रेज द लॉर्ड। इस समय हम प्रार्थना करने वाले हैं हमारी आत्मा जीतने की गतिविधियों के लिए। प्रेज द लॉर्ड। वचन लिया गया है लूका का पुस्तक 14:23, जो कहता है, स्वामी ने दास से कहा, सड़कों पर और बाड़ों की ओर जाकर लोगों बरबस ले ही आ, ताकि मेरा घर भर जाए। हालेलुया। और हम प्रार्थना करने वाले हैं आत्माएं जीतने और उन्हें चेला बनाने के लिए एक महान पैशन और शीघ्रता हमारे भाइयों के हृदय में प्रज्वलित हो रही है। हम घोषणा करेंगे कि हमारे भाई प्रभावी रूप से आत्मा जीतने की हर एक गतिविधि में जुड़े हुए हैं, जैसे कि इवेंजलिज्म, विजिटेशन, फॉलो अप करना और आउटरीच। हम घोषणा करेंगे कि वो सुसमाचार का प्रचार साहस के साथ कर रहे हैं और बहुतों को उद्धार में ला रहे हैं, किसी भी व्यक्ति को छोड़ नहीं रहे। चलिए प्रार्थना करते हैं हमारे भाइयों के लिए कि उनके अंदर आत्माएं जीतने के लिए, आत्मा जीतने की गतिविधियों के लिए उत्साह आ रहा है, पैशन आ रहा है, शीघ्रता आ रही है और वो जुझार रूप से इन कामों को कर रहे हैं। Libro Shakirale Mondali Grama Go Gresaha Morengrele Gable Bo Shakirale Bondali Gazidra Gatarata Le Mama Keza Male Male Grundi Gaza Le Brandele Kiza Le Brandele Kiza Malongre Gale Gatarama Londre Gazidra Gatarata Bring the Gale Gatarama Anglondali Gaza Liga Saha Ligrasa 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 Lombrosa Ibra Bodoklo Bo Shakidra Libra Zaha Libra Zaha Zaha Zarekin Le grande le gay, re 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 grande le g
ಮಿಂಗಳ ಮಾಂಗಲ್ಯ ಬೇರೆ ಬೇರೆ ಸಹಿತರಿಗೆ ಲೇಬ್ರ ಮದಾಂಗ್ಲಿಗೆ ಮೀಬ್ರ ಮದಾಂಗ್ಲಿಗೆ ಬೋಂದರಿಗೆ ಸೀತರ ಮಾಂಗಲೋಂದರಿಗೆ ಸೀತರಿಗೆ ತರಬಿಟ್ಟ ರೋಜಾ ಕಾಕಾ ಲೇಗೆ ರೋಜಾ ಕಾಕಾ ರೇಗೆ ರೋಜಾ ಕಾಕಾ ರೇಗೆ ರೋಜಾ ಕಾಕಾ ರೇಗೆ ಮರೇಂಬ್ರ ಬೇಜ ಮರೇಂಬ್ರ ಬೋಂದರಿಗೆ ಸೀತರಿಗೆ ತರಬಿಟ್ಟ ಲೇಮ್ ರೋಜ್ ಆರೇ ರೇ ಲೇಮ್ ಲೋಂದ ಲೀಬ್ರ ಲವದಾ ರೇ ಬ್ರ ಲವದಾ ರೇ ಬ್ರ ಲೋಂದ ಈ ಸಹಿ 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 ಮಾರೇಂಗೋಸಿಗೆ ಓಂದ್ರಲಾದೆ ಓಂದ್ರಲಾದೆ ರಗೇ ಸಹ ಓಂದ್ರಲಗೇ ಸಗೇರು ಮೋಶ ಆಂಗ್ಲಿ ಕುಲೋಂದಲಿಗೆ ಸೀತರಿಗೆ ತರಬದ ಮೋಜಾಲೆ ಬ್ರಲಬದ ಮೋಜಾರಿ ಬ್ರಲಬದ ಮೋಜಾರಿ ಬ್ರಲಬದ ರೇ ಬ್ರಲೇ ಬ್ರಲೇ ಕುಲೋಂದಲಿ ಕಾನ್ಸೇರಿ ಕಸ ಆದ ಬಿಗ ಸಗಾ ಸಹ ಬಿಗ ಗಗಾ ಸಹ ರೇ ಬೋಜೆ ಬೋಜೆ ಬೋ ಲೀಬ ಬಲೇ ಗರ ಲೀಬ ಬರಗೆ ರಿವ ಲೀಬ್ರ ಬದಾರಿ ಬ್ರ ಬಬ ಲೀಬ್ರ ಬೇ ಬ್ರ ಬೇ ಬ್ರ ಬೇ ಬ್ರ ಬೋಂಸ ಇಂಗ್ಲಿಗೆ ಮಾರೋಂ ದಾರೆ ಗ್ರೇ ಸಹ ಲೋಜ ಅಲೋಜ ಲಾಜೋ ಲಾಜೋಂ ಧನ್ಯವಾದ ಪರಮೇಶ್ವರ್ ಓ ಧನ್ಯವಾದ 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 ಪರಮೇಶ್ವರ್ ಧನ್ಯವಾದ ದೇ ಪರಮೇಶ್ವರ್ ಹಮಾರೇ ಸಾರೇ ಭಾಯಿಯೋ ಕೆ ಲಿಯೇ ಪರಮೇಶ್ವರ್ ಹಮಾರೇ ಮೆಂಬರ್ಸ್ ಕೆ ಲಿಯೇ ಪರಮೇಶ್ವರ್ ಕಿ ವೋ ಆತ್ಮಾಯೇ ಜೀತನೆ ಕೆ ಹರ್ ಏಕ್ ಗತಿವಿಧಿ ಮೇ ಜೋ ಝಾರು ಹೈ ಪ್ರಭು ಯೇಶು ಮಸೀಹ ಕೆ ನಾಮ್ ಮೇ ಹಾಂ ಪರಮೇಶ್ವರ್ ಪ್ರಭಾವಿ ರೂಪ ಸೇ ಪಾರ್ಟಿಸಿಪೇಟ್ ಕರ್ ರಹೇ ಪರಮೇಶ್ವರ್ ಇವಾಂಜಲಿಸಮ್ ಮೇ ಫಾಲೋ ಅಪ್ ಮೇ ಔಟ್ರೀಚ್ ಮೇ ಪರಮೇಶ್ವರ್ ಔರ್ ಆತ್ಮಾ ಕಿ ಮಹಾನ್ ಫಸಲ್ ಹಮಾರೇ ಚರ್ಚಸ್ ಮೇ ಸೆಂಟರ್ಸ್ ಮೇ ಸೆಲ್ಸ್ ಮೇ ಆ ರಹೀ ಪ್ರಭು ಯೇಶು ಮಸೀಹ ಕೆ ನಾಮ್ ಮೇ ಹಾಂ ಪರಮೇಶ್ವರ್ ಹಮ ಕಹತೆ ಹೈ ಕಿ ಆ ಪರಮೇಶ್ವರ್ ಉನ್ಕಿ ಆತ್ಮಾಯೇ ಬಚ್ ರಹೀ ಪರಮೇಶ್ವರ್ ಹಾಂ ಪರಮೇಶ್ವರ್ ಹಮ ಕಿಸಿ ಕೋ ಭಿ ನಹೀ ಛೋಡ್ ರಹೇ ಪರಮೇಶ್ವರ್ ಹರ್ ಪುರುಷ ಮಹಿಳಾ ಬಚ್ಚೆ ಜವಾನ್ ಬೂಢೋ ಕೆ ವಿಶ್ವ ಮೇ ಹಮ ಜಾ ರಹೇ ಪ್ರಭು ಯೇಶು ಮಸೀಹ ಕೆ ನಾಮ್ ಮೇ ಹಾಂ ಪರಮೇಶ್ವರ್ ಪ್ರೊಜೆಕ್ಟ್ 20,000 ಔಟ್ರೀಚ್ ಹಮಾರಾ ಸಫಲತಾ ಹೈ ಪ್ರಭು ಯೇಶು ಮಸೀಹ ಕೆ ನಾಮ್ ಮೇ ಓ ಧನ್ಯವಾದ ಪರಮೇಶ್ವರ್ ಧನ್ಯವಾದ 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 ಪರಮೇಶ್ವರ್ ಧನ್ಯವಾದ ಔರ್ ಯೇ ಪ್ರಾರ್ಥನಾಯೇ ಹಮ ಪ್ರಭು ಯೇಶು ಮಸೀಹ ಕೆ ಮಹಾನ್ ನಾಮ್ ಮೇ ಕರ್ತೆ ಹೈ ಆಮೀನ್ ಯಾ ಜೋರಾಗಿ ಕಿರ್ಚಬಹುದು ಮಹಿಮಾ ಮತ್ತು ಪಕ್ಕದವ್ರಿಗೆ ಸ್ವಾಗತ ಮಾಡಬಹುದು ಹೇಳಿರಿ ಸ್ವಾಗತವಿದೆ ನಿಮ್ಮದು ಓ ಧನ್ಯವಾದ ಹೇಳುತ್ತೇವೆ ಪ್ರಭು ಧನ್ಯವಾದ ನಮ್ಗೆ ಮಹಿಮೆಯಲ್ಲಿ ನಡೆಸಿದ್ದಕ್ಕೆ ನೀವು ಮಹಿಮೆಯ ತಂದೆಯಾಗಿದ್ದೀರಾ ಆತ್ಮಗಳ ತಂದೆಯಾಗಿದ್ದೀರ ನೀತಿವಂತಿಕೆ ತಂದೆಯಾಗಿದ್ದೀರಾ ನೀತಿವಂತ ಪರಮೇಶ್ವರ ಆಗಿದ್ದೀರಾ ದಯಾಳು ಆಗಿದ್ದೀರಾ ಕೃಪಾಳು ಆಗಿದ್ದೀರಾ ಒಬ್ಬ ಮಾತ್ರ ಬುದ್ಧಿವಂತನಾದ ಪ್ರೀತಿಯುಳ್ಳ ಪರಮೇಶ್ವರರಾಗಿದ್ದೀರಿ ನೀವೇ ಮನುಷ್ಯರನ್ನು ಪ್ರೀತಿ ಮಾಡುತ್ತೀರಿ ನೀವೇ ಮನುಷ್ಯರಾಗಿ ಒಳ್ಳೆಯದನ್ನು ಬಯಸುತ್ತೀರಿ ಧನ್ಯವಾದ ಧನ್ಯವಾದ ನಮ್ಮನ್ನು ನಿಮ್ಮ ಜೊತೆ ಸಂಯುಕ್ತದ ಕೂಡಿಸಿಕೊಳ್ಳುವುದಕ್ಕೆ ಸಂಯುಕ್ತ ಸಿಂಹಾಸನದಲ್ಲಿ ಕೂಡಿಸಿಕೊಳ್ಳುವುದಕ್ಕೆ ಧನ್ಯವಾದ ನಮ್ಮನ್ನು ನಿಮ್ಮ ಉತ್ತರಾಧಿಕಾರಿಯಾಗಿ ಮಾಡಿದ್ದಕ್ಕೆ ಧನ್ಯವಾದ ನಿಮ್ಮ ಆತ್ಮದ ಸೇವೆಗೋಸ್ಕರ ನಿಮ್ಮ ವಾಕ್ಯದ ಜ್ಞಾನಕ್ಕೋಸ್ಕರ ಪ್ರಭು ಧನ್ಯವಾದ ನಾನು ಪ್ರಾರ್ಥನೆ ಮಾಡುತ್ತೇನೆ ನಿಮ್ಮ ಮಕ್ಕಳಿಗೋಸ್ಕರ ಪ್ರಭು ದೊಡ್ಡದಾದ ತಿಳುವಳಿಕೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಪ್ರಭು ಯೇಸುವಿನ ನಾಮದಲ್ಲಿ ವಾಕ್ಯವು ಇವರ ಆತ್ಮದಲ್ಲಿ ಪರಿಣಾಮವನ್ನುಂಟು ಮಾಡುತ್ತಿದೆ ಪ್ರಭು ಯೇಸುವಿನ ನಾಮದಲ್ಲಿ ಏನೆಲ್ಲ ಮಾಡುವುದಕ್ಕೆ ನೀವು ಇವರನ್ನು ಕರೆದಿದ್ದೀರೋ ಅದರಲ್ಲಿ ಒಂದು ಇವರು ಬಿಡುವುದಿಲ್ಲ ಪ್ರಭು ಯೇಸುವಿನ ನಾಮದಲ್ಲಿ ನಾವು ಧನ್ಯವಾದ ಹೇಳುತ್ತೇವೆ ಪ್ರಭು ಇವರ ಹತ್ತಿರ ಬಲಿಷ್ಠವಾದ ಫೋಕಸ್ ಇದೆ ಪ್ರಭು ಯೇಸುವಿನ ನಾಮದಲ್ಲಿ ದೊಡ್ಡದಾದ ಯೋಗ್ಯತೆ ಇದೆ ಪ್ರಭು ಯೇಸುವಿನ ನಾಮದಲ್ಲಿ ಓ ಧನ್ಯವಾದ ಹೇಳುತ್ತೇವೆ ಪ್ರಭು ಧನ್ಯವಾದ ಹೇಳುತ್ತೇವೆ ಧನ್ಯವಾದ ಹೇಳುತ್ತೇವೆ ಮತ್ತು ನಮ್ಮ ಆತ್ಮಗಳು ಮತ್ತು ನಮ್ಮ ಬುದ್ಧಿಗಳು ತೆರೆದಿದೆ ಎಂದು ಹೇಳುತ್ತೇವೆ ನಿಮ್ಮ ವಾಕ್ಯವನ್ನು ಕೇಳುವುದಕ್ಕೆ ಮತ್ತು ಸ್ವೀಕರಿಸುವುದಕ್ಕೆ ಮತ್ತು ಈ ಪ್ರಾರ್ಥನೆಯನ್ನು ಪ್ರಭು ಯೇಸುವಿನ ನಾಮದಲ್ಲಿ ಬಿಡುತ್ತೇವೆ ಆಮೇನ್ ಪ್ರೈಸ್ ದ ಲಾರ್ಡ್ ನೀವು ಕುಳಿತುಕೊಳ್ಳಬಹುದು ಓಕೆ ಪಕ್ಕದವರಿಗೆ ಇವತ್ತಿನ ಸಂದೇಶ ನಮಗೆ ಮತ್ತು ನಿಮಗೋಸ್ಕರ ಇದೆ ಬಹಳ ಲಕ್ಷ ಕೊಟ್ಟು ಕೇಳಿರಿ ಇವತ್ತಿನ ಸಂದೇಶದಲ್ಲಿ ನೀವು ಲಕ್ಷ ಕೊಟ್ಟಿದ್ದರೆ ನೀವು ಬಹಳಷ್ಟು ಮಾಡಬಲ್ಲಿರಿ ಪ್ರೈಸ್ ದ ಲಾರ್ಡ್ ನನಗೆ ಬಹಳ ನಂಬಿಕೆ ಇದೆ ಈ ಸಂದೇಶವು ನಿಮಗೆ ಸಹಾಯ ಮಾಡುವುದು ಬಹಳಷ್ಟು ಪಡೆಯುವುದಕ್ಕೆ ಇದು ನನ್ನ ಆಸೆಯಾಗಿದೆ ಮತ್ತು ನನಗೆ ನಂಬಿಕೆ ಇದೆ ನಿಮ್ಮದು ಅದೇ ಆಸೆಯಾಗಿದೆ ಮತ್ತು ನೀವು ಹೆಂಗ್ ಜನರಿದ್ದೀರಲ್ಲ ನೀವು ಹುಡುಗರ ಹೃದಯವನ್ನು ಗೆಲ್ಲಲು ಹೊರಟಿದ್ದೀರಿ ಹುಡುಗಿಯರ ಹೃದಯವನ್ನು ಗೆಲ್ಲಲು ಹೊರಟಿದ್ದೀರಿ ನಾನು ಹೇಳುತ್ತೇನೆ ಆತ್ಮಗಳನ್ನು ಗೆಲ್ಲಿರಿ
ಪೂರ್ತಿ ದಿವಸ ಆ ಹುಡುಗಿ ಹೆಂಗೆ ಪಟಾಯಿಸೋದು, ಆ ಹುಡುಗಿ ಹೆಂಗೆ ಅವಳ ಮನಸ್ಸನ್ನು ಗೆಲ್ಲುವುದು, ಹುಡುಗ ಹೇಗೆ ಗೆಲ್ಲುವ ಅವನನ್ನ ಗೆಲ್ಲುವುದು, ಇದರಲ್ಲಿ ಇವರು ಒಂದು ತೇಜವಾದ ಬುದ್ಧಿಯನ್ನು ಹೊಂದಿದ್ದಾರೆ, ಚುರುಕಾದ ಬುದ್ಧಿ ಹೊಂದಿದ್ದಾರೆ. ನೀವು ಬುದ್ಧಿವಂತರಾಗಿದ್ದೀರಿ, ಹುಡುಗನಿಂದ ದೂರ ಇರುತ್ತಿದ್ದೀರಿ, ಹುಡುಗಿಯಿಂದ ದೂರ ಇರುತ್ತಿದ್ದೀರಿ. ಪ್ರೇಸ್ ದ ಲಾರ್ಡ್. ಬುದ್ಧಿವಂತ ಹುಡುಗರು ಹುಡುಗಿಯರಲ್ಲಿ ಸಿಕ್ಕಾಕಿಕೊಳ್ಳುವುದಿಲ್ಲ, ಓದಿರಿ. ಮೂರ್ಖ ಜನರು ಹುಡುಗಿ ಹಿಂದೆ ಹೋಗಿ ತಮ್ಮ ಜೀವನವನ್ನು ಕೆಡಿಸಿಕೊಳ್ಳುತ್ತಾರೆ, ಹುಡುಗರ ಹಿಂದೆ ಹೋಗಿ ತಮ್ಮ ಜೀವಿತವನ್ನು ಅವರು ಕೆಡಿಸಿಕೊಳ್ಳುತ್ತಾರೆ. ಏಕೆಂದರೆ ಅವರು ಚುರುಕು ಬುದ್ಧಿಯುಳ್ಳವರಾಗಿದ್ದಾರೆ. ನೀವು ಚುರುಕು ಬುದ್ಧಿಯುಳ್ಳವರಾಗಿದ್ದೀರಿ, ನಿಮ್ಮನ್ನು ಮೂರ್ಖ ಮಾಡುವುದು ಬಹಳ ಸುಲಭವಾಗಿದೆ. ಪ್ರೇಸ್ ದ ಲಾರ್ಡ್. ಹೇಳಿರಿ ಜ್ಞಾನ, ಹೇಳಿರಿ ಜ್ಞಾನ. ಜ್ಞಾನ ಬುದ್ಧಿ, ಜ್ಞಾನ ಬುದ್ಧಿ ಯಾರ ಹತ್ತಿರ ಇದ್ದೀರಿ? ಸಂತೋಷದಿಂದ ಹೇಳಿರಿ. ಯಾರು ಆತ್ಮಗನ್ನು ಗೆಲ್ಲುತ್ತಾರೆ ಅವರ ಹತ್ತಿರ. ಯಾರು ಆತ್ಮಗನ್ನು ಆಕರ್ಷಿಸುತ್ತಾರೆ? ಯಾರು ಆತ್ಮಗನ್ನು ಗೆಲ್ಲುತ್ತಾರೆ? ಅವನು ಜ್ಞಾನವಂತನಾಗಿದ್ದಾನೆ, ಬುದ್ಧಿವಂತನಾಗಿದ್ದಾನೆ. ಮತ್ತು ಬುದ್ಧಿವಂತನ ಹತ್ರ ಯಾವಾಗಲೂ ಹಣ ಇರುತ್ತದೆ? ಏ ಇಲ್ಲ, ಬುದ್ಧಿವಂತನಾದ್ರೆ ಹಣ ಎಲ್ಲಿ ಬರುತ್ತದೆ? ಆ ಜ್ಞಾನವು ಹಣವನ್ನು ತರುತ್ತದೆ ಸಹೋದರನೇ. ನೀವು ಬೈಬಲನ್ನು ಓದಲಿಲ್ಲವೋ ಯಾವಾಗ ಜ್ಞಾನವು? ಬುದ್ಧಿಯು ಕೆಲಸ ಮಾಡುವಾಗ, ಮತ್ತು ನೀವು ಬಿಸ್ನೆಸ್ ಮಾಡದೇ ಇರಬಹುದು, ಜಾಬ್ ಮಾಡದೇ ಇರಬಹುದು, ಆದ್ರೂ ಹಣ ಬರುತ್ತದೆ. ಇದು ಒಂದು ರಹಸ್ಯವಾಗಿದೆ, ರಹಸ್ಯವಾಗಿದೆ. ಬೈಬಲ್ ಏನ್ ಹೇಳಿತು? ಜ್ಞಾನ ಏನ್ ಹೇಳಿತು? ಹಣ ನನ್ನ ಹತ್ತಿರ ಇದೆ, ಬಂಗಾರವು ನನ್ನ ಹತ್ತಿರ ಇದೆ, ಚಿನ್ನ ನನ್ನ ಹತ್ತಿರ ಇದೆ, ಚಿನ್ನ ಬೆಳ್ಳಿ ನನ್ನ ಹತ್ತಿರ ಇದೆ. ಮತ್ತು ಜ್ಞಾನ ಹೇಳಲಿಲ್ಲ, ನೀನು ಬಿಸ್ನೆಸ್ ಮಾಡುವವರಿಗೆ ಹಣ ನಿನ್ನ ಹತ್ರ ಇರುವುದಿಲ್ಲ, ಜಾಬ್ ಮಾಡದಿದ್ರೆ ಹಣ ನಿನ್ನ ಹತ್ರ ಬರುವುದಿಲ್ಲ ಎಂದು. ಜ್ಞಾನವು ಹೇಳಿತು, ಚಿನ್ನ ನನ್ನ ಹತ್ತಿರ ಇದೆ, ಬೆಳ್ಳಿ ನನ್ನ ಹತ್ತಿರ ಇದೆ, ಮಾನ ಸನ್ಮಾನವು ನನ್ನ ಹತ್ತಿರ ಇದೆ, ಇದೆಲ್ಲ ಜ್ಞಾನದ ಹತ್ತಿರ ಇದೆ. ಚುರುಕು ಮೈಂಡ್ ಅವರ ಹತ್ತಿರ ಉಳಿದಿರುವುದು ಅಷ್ಟು ಇಷ್ಟು ಮಾತ್ರ ಇದೆ. ರಿಯಲ್ ಆಗಿ ಯಾರ ಹತ್ರ ಇದೆ? ದೇಸಿ ಗೀ ಯಾರ ಹತ್ರ ಇದೆ? ದೇಶದ ಬೆಣ್ಣೆ ಬುದ್ಧಿಯ ಜ್ಞಾನ ಹತ್ತಿರ ಇದ್ರೆ ಬೇರೆಯವರೆಲ್ಲ ರಿಫೈನ್ ತಿಂತ ಇದ್ದಾರೆ. ಥ್ಯಾಂಕ್ ಯು. ಪ್ರೇಸ್ ದ ಲಾರ್ಡ್. ಪರಮೇಶ್ವರರು ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾರೆ. ಹೇಳಿರಿ, ಪರಮೇಶ್ವರರು ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾರೆ. ಅವನು ಏನು ಕೊಡುತ್ತಾನೆ? ಕೃಪೆಯನ್ನು ಕೊಡುತ್ತಾನೆ. ಪ್ರೇಸ್ ದ ಲಾರ್ಡ್. ಎರಡನೇ ಪೇತ್ರನು 1:2 ಪ್ರತಿಯೊಂದು ವಿಷಯಕ್ಕೋಸ್ಕರ ನಿಯಮವಿದೆ. ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿಯೂ ಪರಿಜ್ಞಾನವು ನಿಮಗೆ ಉಂಟಾಗುವುದರಲ್ಲಿ ಕೃಪೆಯು ಶಾಂತಿಯು ನಿಮಗೆ ಹೆಚ್ಚೆಚ್ಚಾಗಿ ದೊರೆಯಲಿ. ಪ್ರೇಸ್ ದ ಲಾರ್ಡ್. ಪ್ರಶ್ನೆ ಇದಾಗಿದೆ, ದೇವರು ಹೇಗೆ ಕೃಪೆಯನ್ನು ಹೆಚ್ಚಿಸುತ್ತಾರೆ? ಕೃಪೆಯನ್ನು ಹೆಚ್ಚಿಸುವುದು ಪರಮೇಶ್ವರನ ಕೈಯಲ್ಲಿದ್ದರೆ ಅವನಿಗೆ ಪರಮೇಶ್ವರರು ಹೇಗೆ ಡಿಸೈಡ್ ಮಾಡುತ್ತಾರೆ? ಯಾರಿಗೆ ಎಷ್ಟು ಕೊಡಬೇಕೆಂದು? ಯಾರು ಎಷ್ಟು ಪರಮೇಶ್ವರನ್ನು ತೆಗೆದುಕೊಳ್ಳುತ್ತಾ ಹೋಗುತ್ತಾನೋ ಅಷ್ಟು ಅನುಗ್ರಹವನ್ನು, ಕೃಪೆಯನ್ನು ಅವನು ಪಡೆಯುತ್ತಾ ಹೋಗುತ್ತಾನೆ. ಕ್ರೈಸ್ತ ಲಾರ್ಡ್, ಹಾಲೆಲೂಯಾ. ಇದು ಹೀಗಿತ್ತು, ಮನೆಯಲ್ಲಿ ಅಜ್ಜಿ ಹತ್ರ ಇರುತ್ತಿತ್ತು. ಈಗ 2 ಚಾಕ್ಲೇಟ್ ಹೆಚ್ಚು ಸಿಕ್ಕವು, ಅದೇ ಅದಕ್ಕೆ ಕೈ ಹಚ್ಚಲು ಕೊಡುತ್ತಿರಲಿಲ್ಲ. ದಾದಿ ಹೇಳುತ್ತಾಳೆ, ಮಗನೇ ನಿನಗೆ ಏನು ಸಿಗುವುದಿಲ್ಲ. ಯಾರು ಅಜ್ಜಿಯ ಲಾಡಕ್ಕ ಮಗನಿದ್ದನು ಅವನಿಗೆ ಅಜ್ಜಿ ಎಲ್ಲವನ್ನು ಕೊಟ್ಟು ಬಿಡುತ್ತಾಳೆ, ತನ್ನ ಬಂಗ್ಲೆಯನ್ನು ಕೂಡ ಕೊಟ್ಟು ಹೋಗುತ್ತಾಳೆ. ಹಾಗೆ ಪರಮೇಶ್ವರನ ಜೊತೆ ಇದೆ. ಯಾರು ಪರಮೇಶ್ವರನ ಹೆಚ್ಚಾಗಿ ತಿಳಿದುಕೊಳ್ಳುತ್ತಿದ್ದಾರೋ ಹೆಚ್ಚಾದ ಕೃಪೆಯನ್ನು ಹೊಂದುತ್ತಿದ್ದಾನೆ. ಬೇರೆಯವರಿಗೆ ಆತನ ಸಮೃದ್ಧಿ ಎಂದು ತಿಳಿದು ಬಂದಿಲ್ಲ. ಯಾವಾಗಲೂ ನಿಮ್ಮ ಅಭಿವೃದ್ಧಿ ನಿಮ್ಮ ಪೇಮೆಂಟ್ ಬೆಳೆಯುವುದರಿಂದ ಇಲ್ಲ, ಅದು ಕೃಪೆಯಿಂದ ಮಾತ್ರ ಸಾಧ್ಯ. ಹೇಳಿರಿ, ಕೃಪೆಯಿಂದ. ಪರಮೇಶ್ವರನದು ಹೇಳಿರಿ, ಪರಮೇಶ್ವರನದು. ಮತ್ತು ನಮ್ಮ ಪ್ರಭು ಯೇಸು ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿಯೂ ಪರಿಜ್ಞಾನವು ನಿಮಗೆ ಉಂಟಾಗುವುದರಲ್ಲಿ ಕೃಪೆಯು ಶಾಂತಿಯು ನಿಮಗೆ. ಇದೇ ಬರೆದಿದೆ ಅಲ್ಲ, ಏನು ಬರೆದಿದೆ? ಮತ್ತು ನಾನು ಓದಿದರೆ ಕೃಪೆಯು ಯಾರ ಹತ್ರ ಬರುವುದು? ಮತ್ತು ನೀವು ಓದದಿದ್ದರೆ ನಿಮ್ಮ ಹತ್ರ ಬರುವುದಿಲ್ಲ. ನಾನು ಬೈಬಲ್ ಓದಿದರೆ ಕೃಪೆಯು ನನ್ನ ಹತ್ತಿರ ಬರುವುದು, ನೀವು ಬೈಬಲ್ ಓದಿದರೆ ಕೃಪೆಯು ನಿಮ್ಮ ಹತ್ತಿರ ಬರುವುದು. ನನ್ನ ಕೃಪೆಯು ನನಗೋಸ್ಕರ. ಪ್ರೇಸ್ ದ ಲಾರ್ಡ್. ಎಷ್ಟು ಜನರಿಗೆ ತಿಳಿದು ಬರುತ್ತಿದೆ? ನೀವು ತಿಳಿದುಕೊಳ್ಳಬೇಕು, ಕರ್ತನಾದ ಯೇಸುವಿನ ಕೃಪೆ ಎಲ್ಲರಿಗೋಸ್ಕರ ಇದೆ. ಪ್ರೇಸ್ ದ ಲಾರ್ಡ್. ಹಾಲೆಲೂಯಾ. ಹೇಳುತ್ತಿದ್ದೀರಾ? ಹೇಳಿರಿ. ದೇವರದು ನಮ್ಮ
ಪ್ರಭು ಯೇಸು ಮೊದಲು ನಿಮ್ಮದೇನಾಗಬೇಕು, ಪ್ರಭು ಆಗಬೇಕು. ಪ್ರಾರಂಭ ಇಲ್ಲಿಂದಲೇ. ಬಹಳಷ್ಟು ಜನರು ಹೇಳುತ್ತಾರೆ, ಪ್ರಭು ಯೇಸು ನಾವು ಪ್ರಭುವಾಗಿ ಏಕೆ ಸ್ವೀಕರಿಸಬೇಕು, ನಾನು ಹೇಳುತ್ತೇನೆ ಮಾಡಿಕೊಳ್ಳಬೇಡಿರಿ, ನಿಮಗೆ ಕೃಪೆಯೂ ಕೂಡ ಸಿಗುವುದಿಲ್ಲ. ನಿಮ್ಮ ಹತ್ತಿರ ಶರೀರದ ಪರಿಣಾಮ ಇರುವುದು, ಅವು ನಿಮ್ಮ ಶರೀರ ಪಡೆಯಬೇಕು ಅದೇ ಆಗುವುದು. ನಮ್ಮ ಹತ್ತಿರ ಪರಮೇಶ್ವರನ ಪರಿಣಾಮ ಇರುವುದು. ಪ್ರೇಸ್ ದ ಲಾರ್ಡ್. ಯಾವುದರ ಮೂಲಕ? ಪರಮೇಶ್ವರನ ದೇವರ ಕೃಪೆಯ ಮೂಲಕ. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ ಹೇಳಿ. ದೇವರದು ಮತ್ತು ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿ ಪರಿಜ್ಞಾನದ ಮೂಲಕ ನಿಮಗೆ ಉಂಟಾಗುವುದರಲ್ಲಿ ಕೃಪೆಯೂ ಶಾಂತಿಯು ನಿಮಗೆ ಹೆಚ್ಚೆಚ್ಚಾಗಿ ದೊರೆಯಲಿ. ಅಂದರೆ ದೇವರು ನಿಯಮವನ್ನು ಮಾಡಿದ್ದಾರೆ. ಯಾರು ತಿಳಿದುಕೊಳ್ತಾ ಹೋಗುವನು ಅವನಿಗೆ ಪ್ರಾರ್ಥನೆ ಮಾಡುವ ಅವಶ್ಯಕತೆ ಕೂಡ ಇಲ್ಲ. ಪ್ರಭು ಕೃಪೆಯನ್ನು ಹೆಚ್ಚಿಸು, ಅದು ಆಟೋಮ್ಯಾಟಿಕ್ ಆಗಿ ಆಗುವುದು. ಆಟೋಮ್ಯಾಟಿಕ್, ನೀವು ಕೇಳದೆ ಹೋದರು ಚೆತ್ತಾದರೆ ಅದು ಬೇರೆಯಾಗಿದೆ. ನಿಮ್ಗೆ ಕಂಟಿನ್ಯೂಸ್ ಆಗಿ ಬೇಕಾದರೆ ಪ್ರಾರ್ಥನೆ ಮಾಡುವ ಅವಶ್ಯಕತೆ ಇದೆ. ಪ್ರಭು ಕೃಪೆಯನ್ನು ಹೆಚ್ಚಿಸು. ಒಂದು ನಿಯಮವನ್ನು ನಿಮ್ಮ ಜೀವಿತದಲ್ಲಿ ಮಾಡಿಕೊಳ್ಳಿರಿ. ಯೇಸು ಸ್ವಾಮಿಯ ವಿಷಯವನ್ನು ಹೆಚ್ಚಾಗಿ ತಿಳುತ್ತಾ ಹೋದರೆ ಹೆಚ್ಚಾಗಿ ಗ್ರಹಣ ಮಾಡಿದೆ. ಪ್ರೇಸ್ ದ ಲಾರ್ಡ್. ಮೂರು ಸ್ಟೆಪ್ಸ್. ಅನುಗ್ರಹವನ್ನು ಕೃಪೆಯನ್ನು ಹೇಗೆ ಹೆಚ್ಚಿಸುವುದು? ಸರಿ ಇದೆ, ಬೇಗ ಕಲಿಯುತ್ತಿದ್ದೀರಿ, ಹೇಳಿರಿ ಮೂರು ಹೆಜ್ಜೆಗಳು. ಮೊಟ್ಟ ಮೊದಲನೆಯದು ಧ್ಯಾನ ಮಾಡುವುದು, ಮೆಡಿಟೇಷನ್. ನಾನು ಹೇಳಿದೆ ನೀವು ಅನುಗ್ರಹವನ್ನು ಕೃಪೆಯನ್ನು ಇನ್ನೂ ಹೆಚ್ಚಾಗಿ ಪಡೆಯಬೇಕಾಗಿದ್ದರೆ ಕೃಪೆಯು ಹೆಚ್ಚಾಗಲು ಏನು ಬೇಕು? ಹೆಚ್ಚು ಪರಿಚಯ. ಅಂದರೆ ಪರಿಚಯದ್ದು ಸ್ತರಗಳಿವೆ, ಸ್ಟೆಪ್ಗಳಿವೆ. ಒಂದು ಮೇಲೆಯ ಸ್ಟೆಪ್ ಇದೆ, ಒಂದು ನಡುವೆಯ ಸ್ಟೆಪ್ ಇದೆ, ಆಳವಾದ ಸ್ಟೆಪ್ ಇದೆ. ಹೀಗೆ ಆಗುತ್ತದೆ, ನೀರಿನಲ್ಲಿ ನೀವು ಸಕ್ಕರೆಯನ್ನು ಹಾಕಿಬಿಟ್ಟರೆ ಮೇಲೆ ನಿಮಗೆ ನೀರು ಸಿಗುವುದು, ಮಧ್ಯದಲ್ಲಿ ಸ್ವಲ್ಪ ದಟ್ಟವಾದ ನೀರು, ಮತ್ತು ಬಹಳಷ್ಟು ಕೆಳಗೆ ಏನು ಸಿಗುವುದು? ಬಹಳ ಮನರಂಜನೆ ಉಳ್ಳ ಮೇಶ್ವರ. ಇದು ಆಳವಾದ ಕೃಪೆಯಾಗಿದೆ. ಏನಿದೆ ಇದು? ಇದು ಬಹಳ ಆಳವಾಗಿ ಹೋಗಿ ಸಿಗುತ್ತದೆ, ದಟ್ಟವಾದ ಅನುಗ್ರಹ. ಒಂದು ಚಾಪ್ಟರ್ ಅನ್ನು ಓದಿದ್ರೆ ಹತ್ತು ಕೃಪೆಗಳು, ವಾಗ್ದಾನಗಳ ಮೂಲಕ. ಆ ಸ್ಟೆಪ್ ಮೇಲೆ ನೀವು ಧ್ಯಾನ ಮಾಡಿದಿರಿ, ಅಭ್ಯಾಸ ಮಾಡಿದಾಗ ನಿಮಗೆ ದಟ್ಟವಾದ ಕೃಪೆ ಸಿಕ್ಕಿತು. ನಿಮ್ಮ ಕೃಪೆಯು ಬೇರೆಯವರ ಕೃಪೆಯು ಬೇರೆ ಬೇರೆ ಆಗಿರುವುದು. ನೀವು ಮನೆಯಲ್ಲಿ ಕುಳಿತುಕೊಂಡು ಹೀಗೆ ಡೀಲ್ಸ್ಗಳಿಗೆ ಸೈನ್ ಹಾಕುವಿರಿ, ಲಂಚ ಕೊಟ್ಟು ಕೂಡ ಸೈನ್ ಮಾಡಲು ಆಗುವುದಿಲ್ಲ. ಪ್ರೇಸ್ ದ ಲಾರ್ಡ್. ನೀವು ಮನೆಯಲ್ಲಿ ಕುತ್ಕೊಂಡು ಅಂತ ಕಾಂಟ್ರಾಕ್ಟ್ ಅನ್ನು ಸೈನ್ ಮಾಡಿಕೊಳ್ಳುವಿರಿ. ಆ ಕಾಂಟ್ರಾಕ್ಟ್ ಅನ್ನು ಪೂರ್ತಿ ಶಕ್ತಿಯಿಂದ ಬೇರೆಯವನು ಮಾಡಲು ಸಾಧ್ಯವಿಲ್ಲ. ಇದು ಕೃಪೆಯ ಕೆಲಸವಾಗಿದೆ. ಧ್ಯಾನ ಮಾಡುವುದು ಹೇಳಿದೆ, ಧ್ಯಾನ ಮಾಡುವುದು. ಯೋಶುವ ಮೊದಲನೇ ಅಧ್ಯಾಯ ಮೊದಲನೇ ವಾಕ್ಯ ಎಂಟನೇ ವಾಕ್ಯ. ಯೋಶುವ 1:8. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಇರು. ಹಗಲಿರುಳು ಅದನ್ನು ಧ್ಯಾನ ಮಾಡು. ಯೋಚನೆ ಮಾಡಿ ನೋಡಿರಿ, ಪರಮೇಶ್ವರಕ್ಕಿಂತಲೂ ನೀವು ಹೆಚ್ಚು ಜ್ಞಾನ ಉಳ್ಳವರಾಗಿದ್ದೀರಾ? ಪರಮೇಶ್ವರರು ಏಕೆ ಹೇಳುವರು? ಅದರಲ್ಲಿ ಧ್ಯಾನ ಮಾಡುವುದಕ್ಕೆ, ಅದರಿಂದ ನಿಮ್ಮ ಲಾಭ ಆಗುವುದಿಲ್ಲ. ಪೂರ್ತಿ ದಿನ ಬೈಬಲ್ ಓದಿದರೆ ಮನೆ ಯಾರು ನಡೆಸುವರು? ಪರಮೇಶ್ವರನಿಗಿಂತ ಹೆಚ್ಚು ಜ್ಞಾನಿ ನೀನು ಅಲ್ಲ. ಆಜ್ಞೆಗಳನ್ನು ಪಾಲಿಸುವುದನ್ನು ಕಲಿಯಿರಿ. ಪರಮೇಶ್ವರ್ ಹೇಳಿದನ್ನು ಮಾಡುವುದನ್ನು ಕಲಿಯಿರಿ. ಪರಮೇಶ್ವರ್ ಹೇಳಿದನ್ನು ಮಾಡುವುದನ್ನು ಕಲಿಯಿರಿ. ಲೋಕವು ನಿಮಗೆ ಆಜ್ಞೆಗಳನ್ನು ಪಾಲಿಸುವುದಕ್ಕೆ ಕಲಿಸುವುದಿಲ್ಲ. ಲೋಕ ಹೇಳುವುದು ನನ್ನ ಇಚ್ಛೆ, ನಾನು ಏನ್ ಬೇಕಾದ್ರೆ ಮಾಡುತ್ತೇನೆ, ನಿನ್ನ ಇಚ್ಛೆ ನೀನು ಮಾಡು. ಆ ಲೋಕವು ತನ್ನ ಇಚ್ಛೆ ಬಗ್ಗೆ ಹೇಳುವುದು. ಬೈಬಲ್ ನಿಮಗೆ ಆಜ್ಞೆಯನ್ನು ಪಾಲಿಸುವುದನ್ನು ಕಲಿಸುವುದು. ಬೈಬಲ್ ಹೇಳುತ್ತದೆ ಕಾಣಿಕೆಗಿಂತಲೂ ಆಜ್ಞೆಯನ್ನು ಪಾಲಿಸುವವನಿಗೆ ಪರಮೇಶ್ವರರು ಹೆಚ್ಚು ಪ್ರಸನ್ನರಾಗುತ್ತಾರೆ. ಪ್ರೇಸ್ ದ ಲಾರ್ಡ್. ನೀವು ನಿಮ್ಮನ್ನು ನೀವು ಟ್ರೈನ್ ಮಾಡಿಕೊಳ್ಳಬೇಕು, ನೀವು ಆಜ್ಞೆಯನ್ನು ಪಾಲಿಸಬೇಕು. ಹೇಳಲಾಗುತ್ತದೆ ಇದನ್ನು ಮಾಡು ಅಂದರೆ ನೀವು ಹೇಳುತ್ತೀರಿ ಹಾ ನಾ ಮಾಡುತ್ತೇನೆ. ನೀವು ಪ್ರಶ್ನೆಯನ್ನು ಕೇಳುವುದಿಲ್ಲ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರಲು ಇದನ್ನೇ ಎದರಲ್ಲಿ ಬೈಬಲಲ್ಲಿ. ಹಗಲಿರಲು ಧ್ಯಾನ ಮಾಡಿರಿ. ವಾವ್, ಯೋಚನೆ ಮಾಡಿರಿ. ಹಗಲಿರಲು ನೀವು ಧ್ಯಾನ ಮಾಡಿದರೆ ನಿಮಗೆ ಡಿಪ್ರೆಷನ್ ಆಗುವುದಿಲ್ಲ, ಯಾವುದೇ ತಲೆನೋವು ಉಂಟಾಗುವುದಿಲ್ಲ. ಕೆಲವು ಜನರಿಗೆ ಡಿಪ್ರೆಷನ್ ಆಗುತ್ತದೆ. ವರ್ಷಗಳ ಹಿಂದೆ ಜನರು ಆಡಿದ ಮಾತುಗಳನ್ನು ಯೋಚನೆ ಮಾಡಿ ಮಾಡಿ, ಹೇ ನನ್ನ ಮಕ್ಕಳು 2 ವರ್ಷಗಳ ಹಿಂದೆ ಹೀಗೆ ಹೇಳಿದರು, ಇವಾಗ ನನ್ನ ತಾಯಿ ಇಲ್ಲ, ಅದನ್ನು ಹೇಗೆ ಧ್ಯಾನ ಮಾಡುತ್ತಿದೆಯ? ಧ್ಯಾನ ಎದುರುದು ಮಾಡಬೇಕು. ವಾಕ್ಯದ ಧ್ಯಾನ ಮಾಡು, ವಾಕ್ಯದ ಧ್ಯಾನ ಮಾಡು. ತಪ್ಪಾದ ವಿಷಯವನ್ನು ಏಕೆ ಧ್ಯಾನ ಮಾಡುತ್ತಿದೆಯ? 1 Timothy 4:15. ಈ ಕಾರ್ಯಗಳನ್ನು ಸಾಧಿಸಿಕೊಳ್ಳುವುದರಲ್ಲಿ ಆಸಕ್ತನಾಗಿರು, ಇದರಿಂದ ನಿನ್ನ ಅಭಿವೃದ್ಧಿಯು ಎಲ್ಲರಿಗೂ ಪ್ರಸಿದ್ಧವಾಗುವುದು. ಪ್ರೇಸ್ ದ ಲಾರ್ಡ್.
ಕೇಳುತ್ತಿದ್ದೀರಾ? ನೀವು ಎಷ್ಟು ನೀವು ಧ್ಯಾನ ಮಾಡುತ್ತಿದ್ದೀರಿ ಅಷ್ಟು ನಿಮ್ಮ ಕೃಪೆ ಹೆಚ್ಚುತ್ತಿದೆ. ಧ್ಯಾನದ ಮೂರು ಸ್ತರ ಇದೆ. ಮೊದಲೇದು ಒಳಗೆ ಹೇಳುತ್ತಿದ್ದೀರಿ, ಆಮೇಲೆ ಬಾಯಿಂದ ಹೊರಡಲು ಪ್ರಾರಂಭವಾಗುತ್ತೆ. ನಾನು ಜಯಶಾಲಿಗಿಂತ ಜಯಶಾಲಿ ಆಗಿದ್ದೇನೆ, ನಾನು ಜಯಶಾಲಿಗಿಂತ ಜಯಶಾಲಿ ಆಗಿದ್ದೇನೆ. ಮೂರನೇದು ಹೇಳುದು, ನಾನು ಜಯಶಾಲಿಗಿಂತ ಜಯಶಾಲಿ ಆಗಿದ್ದೇನೆ. ಹಾಲೆಲೂಯಾ. ಇದು ಮೂರನೇ ಸ್ತರವಾಗಿದೆ. ಮೂರನೇ ಸ್ತರದಲ್ಲಿ ಬಹಳ ಜನ ಹೋಗೇ ಇಲ್ಲ. ಅವರು ಮನೆಯಲ್ಲಿ ಕೂತ್ಕೊಂಡು ಯಾವಾಗಲೂ ಕಿರ್ಚಲಿಲ್ಲ. ಅವರು ಕಿರ್ಚಿದ್ರೆ ಸತ್ತು ಹೋದ್ರು. ಇದರಲ್ಲಿ ಅವರು ಧ್ಯಾನ ಮಾಡಿದ್ದಾರೆ, ನಾನು ಜಯಶಾಲಿಗಿಂತ ಜಯಶಾಲಿ ಆಗಿದ್ದೆ. ಈ ರೀತಿ ಅವರು ಯಾವಾಗಲೂ ಕಿರ್ಚಲಿಲ್ಲ. ಏನು ಮಾಡುತ್ತಿದ್ದೀರಾ ಪ್ರಭು? ಸತ್ತು ಯಾಕೆ ಹೋಗಲಿಲ್ಲ? ನಾನಾದು ಕೂಡ ಉದ್ಧಾರ. ಮಕ್ಕಳು ಕೂಡ ರಕ್ತ ಕುಡಿಯುತ್ತಿದ್ದಾರೆ. ಆಹಾಹ, ಇದೇ ಆಗಿರುವುದು. ಇದರಲ್ಲಿ ಅಳಬಹುದು, ಇದರಲ್ಲಿ ಕಿರ್ಚಬೇಕು. ಮತ್ತು ಧ್ಯಾನ ಮಾಡಿ ಅಳಲು ಸಾಧ್ಯವಿಲ್ಲ. ಪ್ರಸ್ತ ನೋಡಿ ಪ್ರಭು, ನೀವು ನನಗೆ ಎಷ್ಟೊಂದು ಆಶೀಸ್ಸುಗಳನ್ನು ಕೊಟ್ಟಿದ್ದೀರಿ. ಓ ಹಾಲೆಲೂಯಾ. ಓ ಪ್ರಭು, ಓ ಓ ಪ್ರಭು, ಓ ಪ್ರಭು. ಹೀಗೆ ಅವರ ಜೊತೆ ಆಗುವುದಿಲ್ಲ. ಇದೇ ಕಾರಣದಿಂದ ಜೀವನವು ಎಷ್ಟು ವೇಗವಾಗಿ ಬೆಳೆಯಬೇಕಾಗಿತ್ತು ಅಷ್ಟೊಂದು ವೇಗವಾಗಿ ಅದು ಯಾವತ್ತೂ ಬೆಳೆಯುವುದಿಲ್ಲ. ಏಕೆಂದರೆ ಅವರು ಧ್ಯಾನವನ್ನು ಮಾಡಲಿಲ್ಲ. ಇದರ ಮೇಲೆ ಅವರು ಹೆಚ್ಚಾಗಿ ಯೋಚಿಸಲಿಲ್ಲ. ಅವರು ತಮ್ಮ ತೊಂದರೆ ಬಗ್ಗೆ ಯೋಚಿಸಿದ್ದಾರೆ. ಪರಮೇಶ್ವರ ಮೇಲೆ ಧ್ಯಾನ ಹಾಕಲಿಲ್ಲ. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಹೇಳಿರಿ, ನಾನು ಬುದ್ಧಿವಂತನಾಗಿದ್ದೇನೆ, ನಾನು ಬುದ್ಧಿವಂತನಾಗಿದ್ದೇನೆ, ನಾನು ಬುದ್ಧಿವಂತನಾಗಿದ್ದೇನೆ. ಎರಡನೇದು, ವಾಕ್ಯಗಳನ್ನು ಭಯಪಟ್ಟು ಮಾಡುವುದು. ಅಪೋಲೋ ಕೃತ್ಯಗಳು 10ನೇ ಅಧ್ಯಾಯ 32ನೇ ವಾಕ್ಯ, ನಾನೀಗ ನಿಮ್ಮನ್ನು ಕರ್ತನಿಗೂ ಆತನ ಕೃಪಾ ವಾಕ್ಯಕ್ಕೂ ಒಪ್ಪಿಸಿಕೊಡುತ್ತೇನೆ. ಆತನು ನಿಮ್ಮಲ್ಲಿ ಭಕ್ತಿ ವೃದ್ಧಿಯನ್ನುಂಟು ಮಾಡುವನು. ಅದಕ್ಕಾಗಿ ನೀವು ಯಾವಾಗಲೂ ಪರಮೇಶ್ವರನ ವಾಕ್ಯವನ್ನು ಒಳಗೆ ತೆಗೆದುಕೊಳ್ಳಬೇಕು. ಯೋಚನೆ ಮಾಡಿ ನೋಡಿರಿ, ಎಷ್ಟು ಜನ ಊಟ ಮಾಡುತ್ತೀರಿ, ಊಟ ಮಾಡುತ್ತೀರಾ? ಎಷ್ಟು ಜನರು ಊಟ ಮಾಡುತ್ತೀರಾ? ಎಷ್ಟು ಜನರು ಊಟ ಮಾಡುತ್ತೀರಾ? ಎಷ್ಟು ಜನರು ಊಟ ಅಗಿಯುತ್ತೀರಿ? ನೀವು ಸೇಬುವನ್ನು ತೆಗೆದುಕೊಂಡರಿ ಮತ್ತು ಅದನ್ನು ಹಿಂಗೆ ಮೇಲಕ್ಕೂ ಹಾಕುತ್ತಿದ್ರಿ. ಅದನ್ನು ತೆಗೆದುಕೊಂಡ್ರಿ, ಮೇಲಿಂದ ಕೆಳಗೆ ಹಚ್ಚಿಕೊಂಡಿರಿ, ನಾದಿದ್ದೀರಿ, ಮತ್ತೆ ಯಾರಾದರೂ ಹೀಗೆ ಮಾಡಿದ್ದೀರಾ? ಏಕೆ ಊಟಕ್ಕೆ ಎಲ್ಲಿ ಹೋಗಬೇಕು? ಊಟ ಒಳಗೆ ಹೋಗಬೇಕು. ಏಕೆ ಊಟ ಏಕೆ ಒಳಗೆ ಹೋಗಬೇಕು? ಚಿಕ್ಕ ಬಯಾಲಜಿ ಇದೆ, ಒಳಗಡೆ ಎಂಜೈಮ್ಸ್ ಇರುತ್ತವೆ ನಮ್ಮ ಒಳಗೆ. ಅವರು ಆ ಊಟದಿಂದ ಪ್ರೋಟೀನ್ ತೆಗೆದುಕೊಳ್ಳುವು, ಊಟದಲ್ಲಿರುವ ವಿಟಮಿನ್ ಅನ್ನು ತೆಗೆದುಕೊಳ್ಳುವು, ಅವುಗಳನ್ನು ಬೇರೆ ಬೇರೆ ಮಾಡುವವು ಮತ್ತು ಶರೀರಕ್ಕೆ ಅವು ಎನರ್ಜಿಯನ್ನು ಕೊಡುವವು. ಹೀಗೆ ಆಗುತ್ತದೆ. ಹಾಗೆಯೇ ವಾಕ್ಯಗಳು ಆತ್ಮದ ಒಳಗೆ ಹೋಗಬೇಕು. ನಿಮ್ಮ ಆತ್ಮವು ಆ ವಾಕ್ಯದಿಂದ ನಿಮ್ಮನ್ನು ಅದು ಬಲಿಷ್ಠವಾಗಿ ಮಾಡಬೇಕು. ನಿಮ್ಮ ಆತ್ಮವು ಆ ವಾಕ್ಯದಿಂದ ನಿಮ್ಮನ್ನು ದೃಢಪಡಿಸಬೇಕು. ಪ್ರೈಸ್ ದ ಲಾರ್ಡ್. ಮತ್ತು ಧ್ಯಾನವು ಏನು ಮಾಡುವುದು? ಧ್ಯಾನವು ಏನಾಗಿದೆ? ಎಂಜಾಯ್ಮ್ ಆಗಿದೆ. ಅದು ಎಂಜಾಯ್ಮ್ ಆಗಿದೆ. ಅದು ಊಟವನ್ನು ಮುರಿಯುವುದು, ಅದು ನಿಮಗೆ ಎನರ್ಜಿಯನ್ನು ಕೊಡುವುದು. ಹೀಗೆ ಆಗುತ್ತದೆ ಅಲ್ಲ. ಈ 4 ರೊಟ್ಟಿಯಲ್ಲಿ ನನ್ನ ಹಸಿವು ಹೋಗಲಿಲ್ಲ. ನಾನು ಹೇಳದೆ 1 ರೊಟ್ಟಿಯನ್ನು ತಿನ್ನು ಮತ್ತು ಪ್ರತಿಯೊಂದು ತುತ್ತನ್ನು 25 ಸಲ ಅದನ್ನು ಅಗೆ ರೊಟ್ಟಿಗೆ ಅನಿಸಿದು. ಸತ್ಯವಿದೆಯಲ್ಲ. ಒಂದು ವಾಕ್ಯದಲ್ಲಿ ನೀವು ಧ್ಯಾನ ಮಾಡಿದರೆ ಬೆಳಗ್ಗೆವರೆಗೂ ನೀವು ಎಲ್ಲಿ ಬೆಳೆಯುವರಿ ಗೊತ್ತಿಲ್ಲ. ಪ್ರೈಸ್ ದ ಲಾರ್ಡ್. ಒಂದು ವಾಕ್ಯ, ಪ್ರತಿಯೊಂದು ವಾಕ್ಯ ಯಾರ್ದಾಗಿದೆ? ಪ್ರತಿಯೊಂದು ವಾಕ್ಯವು ಪರಮೇಶ್ವರನಾಗಿದ್ದಾನೆ. ಗ್ಲೋರಿ. ಹೇಳಿರಿ, ಪ್ರತಿಯೊಂದು ವಾಕ್ಯವು ಪರಮೇಶ್ವರನಾಗಿದ್ದಾನೆ. ಸತ್ಯ ಇದೆಯೋ ಅಥವಾ ಇಲ್ಲವೋ? ಪ್ರತಿಯೊಂದು ವಾಕ್ಯ ಏನಾಗಿದೆ? ಊ, ಪ್ರತಿಯೊಂದು ವಾಕ್ಯವು ಪೂರ್ತಿಯಾದ ಪರಮೇಶ್ವರ್. ಅರ್ಧ ಮರ್ಧ ಅಲ್ಲ. ಬೈಬಲ್ ಹೇಳುತ್ತದೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರಾಗಿತ್ತು. ಊ, ಹೈ. ನೀವು ಒಂದು ವಾಕ್ಯವನ್ನು ಕೂಡ ತೆಗೆದುಕೊಂಡರೆ, ಅದರ ಮೇಲೆ ಧ್ಯಾನ ಮಾಡಿದರೆ, ಪ್ರೈಸ್ ದ ಲಾರ್ಡ್ ಜೀಸಸ್, ನೀವು ಎಲ್ಲಿ ಹೋಗುವಿರೋ, ನೀವು ಬಹಳ ವೇಗವಾಗಿ ಬೆಳೆಯುವಿರಿ ಪ್ರಭು. ನಿಮ್ಮ ಅಭಿವೃದ್ಧಿಯನ್ನು ನೋಡಿ ನೀವೇ ಬೆರಗಾಗುವಿರಿ. ನೀವು ಯೋಚಿಸುವರು, ಜನರು ನಮ್ಗೆ ಕೇಳುತ್ತಾರೆ ಹೇಗೆ ಅಭಿವೃದ್ಧಿ ಹೊಂದಿದೆ ಎಂದು. ಯೋಚನೆ ಪ್ರಭು, ಈ ಪ್ರಶ್ನೆ ನನಗೆ ಯಾರು ಕೇಳಬಾರದು, ಏಕೆಂದ್ರೆ ನನ್ನ ಹತ್ತಿರ ಅದಕ್ಕೆ ಉತ್ತರ ಇಲ್ಲ. ಯಾರು ನಂಬುವರು ನಾನು ಆತ್ಮವನ್ನು ಗೆದ್ದು ಶ್ರೀಮಂತನಾಗಿದ್ದೇನೆ? ಯಾರು ನಂಬುವರು? ಹೇಳುವುದು ಕೂಡ ಅದು ವೇಸ್ಟ್ ಆಗಿದೆ.
ಅವನು ಹೇಗೆ ಹೇಳುವೆನು ಈ ಸತ್ಯವನ್ನು? ಪ್ರೈಸ್ತ ಲಾರ್ಡ್, ಅವರು ಯೇಸು ಸ್ವಾಮಿಯನ್ನು ಒಪ್ಪಿಕೊಂಡರು. ಯೇಸು ಸ್ವಾಮಿ ಮಾತನ್ನು ಕೇಳಿಲ್ಲ, ನನ್ನದೇನು ಕೇಳುವರು ಅವರು? ಇಲ್ಲ ಇಲ್ಲ ಇಲ್ಲ, ಬೇರೆ ಏನಾದರೂ ಅವರು ಮಾಡುತ್ತಿರಬಹುದು. ಏನಾದರೂ ಲಫಡ ಇದೆ ನಿಮ್ಮ ಮೈಂಡಲ್ಲಿ, ಇದೆ ನನ್ನಲ್ಲಿ ಇಲ್ಲ. ವಾಕ್ಯದ ಇಂಟೇಕ್ ಏನು? ಯಾವುದು ವಾಕ್ಯದ ಇಂಟೇಕ್? ಅವನೇನು ಹೇಳಿದನು? ನಾನು ನಿಮ್ಮನ್ನು ಕರ್ತನಿಗೂ ಆತನ ಕೃಪಾವಾಕ್ಯಕ್ಕೆ ಒಪ್ಪಿಸಿಕೊಡುತ್ತೇನೆ, ಆತನು ನಿಮ್ಮಲ್ಲಿ ಭಕ್ತಿ ಅಭಿವೃದ್ಧಿಯನ್ನು ಉಂಟು ಮಾಡುವನು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಕೊರಿಯಷ್ಯದವರಿಗೆ 3:16 ಹೇಳಿ, ಕ್ರಿಸ್ತನ ವಾಕ್ಯವನ್ನು ನಿಮ್ಮಲ್ಲಿ, ಹಾಲೆಲೂಯಾ ಹೇಳಿರಿ, ಕ್ರಿಸ್ತನ ವಾಕ್ಯವನ್ನು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ. ಹೀಗೆ ಆದರೆ ನೀವು ಇನ್ನೊಬ್ಬರಿಗೆ ಕಲಿಸುವಿರಿ, ಇನ್ನೊಬ್ಬರಿಗೆ ಕಲಿಸುವಿರಿ. ನಿಮ್ಮ ಹೃದಯದಲ್ಲಿ ಬೇರೆ ವಿಷಯಗಳಿಗೆ ಸ್ಥಳವೇ ಇರಬಾರದು. ಪ್ರೇಸ್ತನು ಅಲ್ಲಿ ಲೂಯಾ. ಇವನು ಮುಂಬೈಯಲ್ಲಿ ತುಂಬಿರುವ ಟ್ರೈನು ಹೋಗುವಾಗ ಬೇರೆ ವ್ಯಕ್ತಿಯು ಅದರಲ್ಲಿ ಒಳ ಹೊಕ್ಕಬಹುದು. ಟ್ರೈನು ಪೂರ್ತಿಯಾಗಿ ತುಂಬಿದಾಗ ಎಷ್ಟು ಜನರಿಗೆ ಗೊತ್ತಿದೆ? ಆ ಮುಂಬೈ ಟ್ರೈನಲ್ಲಿ ಅದು ಪೂರ್ತಿ ತುಂಬಿದಾಗ ಯಾರಾದರೂ ಅಲ್ಲಿ ಸೇರಿಕೊಳ್ಳಬಹುದಾ? ಎಷ್ಟು ಒಳಗೆ ಸೇರಲು ಪ್ರಯತ್ನ ಪಟ್ಟಿದರೂ ಹಾರ್ನ್ ಮಾಡುತ್ತಾರೆ. ಸತ್ಯವೆಲ್ಲವೋ, ಮುಂಬೈಯಲ್ಲಿ ಸ್ಟ್ರೀಮ್ ನಡೆಯುತ್ತದೆ ಅಲ್ಲ, ಯಾವಾಗ ತುಂಬಿಬಿಡುತ್ತದೆಯೋ. ಒಬ್ಬರಿಬ್ಬರು ಉಳಿದವರು ಅದರಲ್ಲಿ ಸೇರಲು ಪ್ರಯತ್ನಿಸಿದಾಗ ಒಳಗಿನವರು ಹೇಳುತ್ತಾರೆ, ಒಬ್ಬರದು ಇಷ್ಟೇ ಇಟ್ಟಿರುತ್ತಾರೆ, ಪೂರ್ತಿ ಎಲ್ಲಿ ಬಿಡುತ್ತಾರೆ. ಹಾಗೆ ಕ್ರಿಸ್ತನ ವಾಕ್ಯವು ನಿಮ್ಮ ಒಳಗೆ ಆಳವಾಗಿ ಬೇರೂರಿದಾಗ ಶೈತಾನನು ಒಳಗೆ ಬರಲು ಪ್ರಯತ್ನಿಸಿದರು. ಅವನಿಗೂ ಕೂಡ ಶೈತಾನನು ಒಳಗೆ ಬರಲು ಅವನಿಗೆ ಸ್ಥಳ ಇರುವುದಿಲ್ಲ. ಏಕೆಂದರೆ ಇದರಲ್ಲಿ ಏನು ತುಂಬಿದೆ, ಅಲ್ಲಿ ವಾಕ್ಯಗಳು ತುಂಬಲ್ಪಟ್ಟಿವೆ. ಶೈತಾನ ಒಳಗೆ ಬರಲು ಪ್ರಯತ್ನಿಸುವನು, ನಿಮ್ಮ ಆತ್ಮವು ಟುಂಗ್. ಸೋದರನೇ, ಜಾಗ ಇಲ್ಲ, ಸ್ಥಳ ಇಲ್ಲ, ಬರಬೇಡ. ಹೇಗೆ ಹೋಗುವುದೇ ಇಲ್ಲ, ಸ್ಥಳವೇ ಇಲ್ಲ. ರೀಬಾಂಡ್ ಆಗುವುದು, ಏನಾಗುವುದು? ಅದಕ್ಕಾಗಿ ಬೈಬಲ್ ಹೇಳುತ್ತದೆ, ಶೈತಾನಿಗೆ ಅವಕಾಶ ಕೊಡಬೇಡ, ಸ್ಥಳವಿದ್ದರೆ ಆತನು ಅದನ್ನು ತೆಗೆದುಕೊಳ್ಳುವನು. ಅದಕ್ಕಾಗಿ ಬೈಬಲ್ ಹೇಳುತ್ತಿದೆ, ಕ್ರಿಸ್ತನ ವಾಕ್ಯವನ್ನು ನಿಮ್ಮ ಒಳಗೆ, ಯಾರ ಒಳಗೆ? ಶೈತಾನನು ಒಳಗೆ ಸೇರಿದನು. ಪ್ರಶ್ನೆ ಇದಾಗಿದೆ, ನೀವು ಏಕೆ ಸೇರಲು ಬಿಟ್ಟಿರಿ? ನೀವು ಆ ಸ್ಥಳವನ್ನು ಏಕೆ ಟೈಟ್ ಮಾಡಲಿಲ್ಲ? ಒಳಗೆ ಬಂದಾಗ ಆತ್ಮ ಹೇಳುತ್ತಾರೆ, ರಾತ್ರಿಯಲ್ಲೂ ಕೂಡ ಕೆಟ್ಟ ಕನಸುಗಳು, ಬಹಳಷ್ಟು ಜನರಿಗೆ ರಾತ್ರಿಯಲ್ಲಿ ಕೆಟ್ಟ ಕನಸುಗಳು. ಕ್ರಿಸ್ತನ ವಾಕ್ಯವನ್ನು ಏನ್ ಮಾಡಿರಿ, ನಾನು ರಾತ್ರಿ ಕೂಡ ಶೈತಾನನ ಕಟ್ಟಿಗೆ ಹಿಡಿದು ಓಡಿಸುತ್ತಿರುತ್ತೇನೆ. ಮತ್ತು ಮೈಂಡ್ ಮಲಗಿದರೆ ಆತ್ಮವು ಜೀವಂತವಾಗಿದೆ, ಎಚ್ಚರವಾಗಿದೆ. ಬಹಳಷ್ಟು ಜನರಿಗೆ ರಾತ್ರಿ ಅವರ ಜೊತೆ ಬಹಳಷ್ಟು ಕೆಟ್ಟದಾಗಿ ನಡೆಯುತ್ತದೆ, ಜೊತೆ ಎಲ್ಲ ರಾತ್ರಿ ಒಳ್ಳೆದಾಗುತ್ತದೆ. ಯಾಕಂದ್ರೆ ನಾನು ಶೈತಾನನಿಗೆ ಸಂತೋಷದಿಂದ ಹೊಡೆಯುತ್ತಿರುತ್ತೇನೆ, ನನಗೆ ರಾತ್ರಿ ಕೆಟ್ಟ ಕನಸುಗಳು ಬೀಳುವುದಿಲ್ಲ, ನನಗೆ ಇಲ್ಲಿವರೆಗೂ ಬಂದಿಲ್ಲ. ಏಕೆಂದ್ರೆ ಮಸೀಹನ ವಾಕ್ಯಗಳು ನನ್ನಲ್ಲಿ ತುಂಬಿವೆ, ಸಮೃದ್ಧಿಯಾಗಿ ತುಂಬಿವೆ. ಅಲ್ಲಿಗಿದಾಗೂ ಬಂದರೆ ಆತ್ಮ ಹಿಡಿದು ಟುಂಗ್, ನೀನು ಸೇರಲು ಹೇಗೆ ಸೇರುವೆನು? ಆಗುವುದಿಲ್ಲ. ಅದಕ್ಕಾಗಿ ನಾನು ಅಸ್ವಸ್ಥನಾಗುವುದಿಲ್ಲ, ರೋಗಿ ಆಗುವುದಿಲ್ಲ, ಅದಕ್ಕಾಗಿ ನಾನು ಬಡವನಾಗುವುದಿಲ್ಲ. ಏಕೆಂದ್ರೆ ಶೈತಾನ ಒಳಗೆ ಬರುವುದೇ ಇಲ್ಲ. ಶೈತಾನ ಕೆಲಸವು ನನ್ನ ಜೀವಿತದಲ್ಲಿ ಹೇಗೆ ಕಂಡು ಬರುವುದು, ಹೇಗೆ ಕಾಣಿಸುವುದು? ನನ್ನಿಂದ ತಪ್ಪುಗಳು ನಡೆಯುವುದಿಲ್ಲ, ನಾನು ಯಾವಾಗಲೂ ಸರಿಯಾದ ದಾರಿಯನ್ನು ಆಯ್ಕೆ ಮಾಡುತ್ತೇನೆ. ಏಕೆ? ಏಕೆಂದ್ರೆ ಶೈತಾನದು ಏನು ನನ್ನಲ್ಲಿಲ್ಲ. ಶೈತಾನನು ಜನರಿಗೆ ತಪ್ಪನ್ನು ಮಾಡಿಸುತ್ತಾನೆ, ಅವರಿಂದ ಸುಳ್ಳು ಹೇಳಿಸುತ್ತಾನೆ. ನನಗೆ ಸುಳ್ಳು ಹೇಳಲು ಆಗುವುದಿಲ್ಲ, ಏಕೆಂದ್ರೆ ನನ್ನ ಒಳಗೆ ಸ್ಥಳ ಇಲ್ಲ. ನಾನು ನನ್ನ ಹೃದಯವನ್ನು ಕ್ರಿಸ್ತನ ವಾಕ್ಯದಿಂದ ತುಂಬಿಸಿದ್ದೇನೆ. ಇದು ನನ್ನ ಕೆಲಸವಾಗಿದೆ, ಪ್ರಭುವಿನ ಕೆಲಸ ಅಲ್ಲ. ಇದು ಪಾಸ್ಟರ್ ಕೃಷ್ಣನ ಕೆಲಸವಲ್ಲ, ಇದು ಸ್ವಂತ ನನ್ನದು. ನಾನು ಅದಕ್ಕೆ ಪ್ರಯತ್ನ ಪಡಬೇಕು. ಯಾವಾಗಲೂ ಕ್ರಿಸ್ತನ ವಾಕ್ಯದಿಂದ ನಮ್ಮ ಹೃದಯವನ್ನು ಸಮೃದ್ಧವಾಗಿ ಇಡಬೇಕು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಕೇಳುತ್ತಿದ್ದೀರಾ? ಮೂರನೇದಿದೆ ಅನ್ಯ ಭಾಷೆ. ಮೊದಲನೇ ಕೊರಿಂಥದವರಿಗೆ 14:4 14:14 ನಾನು ವಾಣಿಯನ್ನಾಡುತ್ತಾ ದೇವರನ್ನು ಪ್ರಾರ್ಥಿಸಿದರೆ. ಬೈಬಲ್ ಹೇಳುತ್ತದೆ 2:14 ವಾಣಿಯನ್ನಾಡುವನು, ಓ ಲಾರ್ಡ್, ಓ ಲಾರ್ಡ್. ಓಹ್, ವಾಣಿಯನ್ನಾಡುವವನು ದೇವರ ಸಂಗಡ ಮಾತನಾಡುತ್ತಾನೆ ಹೊರತು ಮನುಷ್ಯನ ಸಂಗಡ ಆಡುವುದಿಲ್ಲ. ಹಾಲೆಲೂಯಾ.
ನಾನು ಯಾವಾಗ ದೇವರ ಜೊತೆ ಮಾತನಾಡಬಲ್ಲೆನು, ಮನುಷ್ಯರ ಜೊತೆ ಮಾತನಾಡಿ ನನ್ನ ಟೈಮನ್ನು ಹೀಗೆ ವೇಸ್ಟ್ ಮಾಡಬೇಕು? ನನಗೆ ಫ್ರೆಂಡ್ಸು ಬೇಕಾಗಿಲ್ಲ, ನನ್ನ ಗರ್ಲ್ ಫ್ರೆಂಡ್ ಬೇಕಾಗಿಲ್ಲ, ನನಗೆ ಬಾಯ್ ಫ್ರೆಂಡ್ ಬೇಕಾಗಿಲ್ಲ. ಫಾಸ್ಟರ್, ನಿಮ್ಗೇನು ಗೊತ್ತು, ಎಲ್ಲರಿಗೂ ಒಬ್ಬರು ಗರ್ಲ್ ಫ್ರೆಂಡ್ ಬೇಕು, ಎಲ್ಲರಿಗೂ ಒಬ್ಬ ಬಾಯ್ ಫ್ರೆಂಡ್ ಬೇಕು. ನೀವು ಮನುಷ್ಯರಿಂದ ಮಾತನಾಡಲು ತಿಳಿದಿದ್ದೀರಿ. ನಾನು ಪರಮೇಶ್ವರನ ಜೊತೆ ನಂಗೆ ಮಾತನಾಡುತ್ತೇನೆ, ನಂಗೆ ಯಾವುದೇ ಗರ್ಲ್ ಫ್ರೆಂಡ್ ಆಗಲಿ ಬಾಯ್ ಫ್ರೆಂಡ್ ಆಗಲಿ ಬೇಕಾಗಿಲ್ಲ. ಎಲ್ಲರಿಗೂ ಯಾರಾದರೂ ಯಾರು ಬೇಕು ಮಾತನಾಡಲು, ಮಾತನಾಡಲು ನಾನು ಹೇಳುತ್ತೇನೆ, ಪ್ರಭು ಇದಾರಲ್ಲ ಆತನ ಜೊತೆ ಮಾತನಾಡು. 24 ಗಂಟೆ ಲೈನ್ ಓಪನ್ ಆಗಿದೆ, ಪ್ರೆಸ್ ದ ಲಾರ್ಡ್. ಆಹಾಹಾಹಾ, ಗರ್ಲ್ ಫ್ರೆಂಡ್ ಕೂಡ ಹೇಳುವಳು, ಮಮ್ಮಿ ಜೊತೆಲಿದ್ದಾರೆ ಆಮೇಲೆ ಮಾತನಾಡೋಣ. ಬಾಯ್ ಫ್ರೆಂಡ್ ಕೂಡ ಏನಾದರೂ ಹೇಳ್ಬೋದು, ಆದ್ರೆ ಪ್ರಭು ಹೇಳುವರು ಬನ್ನು ಬಾ ಅಂತೇಳಿ. 24 ಗಂಟೆ ಮಾತನಾಡೋಣ, ಪ್ರೆಸ್ ದ ಲಾರ್ಡ್. ಯಾವಾಗ ಪ್ರಭುವಿನ ಜೊತೆ ಮಾತನಾಡುವೆಯೋ, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಮಾತನಾಡುವಾಗ ಬ್ರೇಕಪ್ ಯಾವಾಗಲೂ ಆಗುತ್ತದೆ. ಇವತ್ತು ನನ್ನ ಜೊತೆ ಮಾತನಾಡಬೇಡ, ಫೋನ್ ಮಾಡಬೇಡ, ನಾನು ಕೂಡ ಮಾಡುವುದಿಲ್ಲ. ಸ್ವೀಟ್ ಹಾರ್ಟ್ ಹೇಗೆ ಆದರೂ, ಸ್ವೀಟ್ ಹಾರ್ಟ್ ಎಷ್ಟು ಸಲ ಇವರು ಮಾತನಾಡುತ್ತಾರೋ ಅಷ್ಟು ಸಲ ಅವರು ಜಗಳ ಮಾಡುತ್ತಾರೆ. ಗಂಡ ಹೆಂಡತಿ ಎಷ್ಟು ಮಾತನಾಡುತ್ತಾರೆ ಅಷ್ಟು ಅವರು ಜಗಳವಾಡುವರು. ತಂದೆ ತಾಯಿ ಎಷ್ಟು ಮಾತನಾಡುವರು ಮಕ್ಕಳ ಜೊತೆ ಅಷ್ಟು ಜಗಳವೇ ಆಗುವುದು. ನಾನು ಹೇಳ್ತೇನೆ ಸಹೋದರನೇ, ನೀನು ಮೊದಲು ಪರಮೇಶ್ವರನ ಜೊತೆ ಮಾತನಾಡಲು ಪ್ರಾರಂಭಿಸು. ಪ್ರೇಸ್ ದ ಲಾರ್ಡ್. ಹೀಗೆ ಮಾತನಾಡುವುದು, ನಾನು ಬಹಳ ಒಂಟಿಯಾಗಿದ್ದೇನೆ ಈ ಲೋಕದಲ್ಲಿ, ನನಗೆ ಯಾರೂ ಇಲ್ಲ. ಯಾರಿದ್ದಾರೆ ಅವ್ರ ಜೊತೆ ಮಾತನಾಡು, ಪರಮೇಶ್ವರನ ಜೊತೆ ಮಾತನಾಡು. ಪ್ರಧಾನಮಂತ್ರಿ ಜೊತೆ ಮಾತನಾಡಲು ಪ್ರಧಾನಮಂತ್ರಿಯ ಬಂಗ್ಲೆಗೆ ಹೋಗಬೇಕು. ಪರಮೇಶ್ವರನ ಜೊತೆ ಮಾತನಾಡಲು ನಾನು ಮನೆಯಿಂದ ಮಾಡಬಲ್ಲೆ. ಪ್ರೇಸ್ ದ ಲಾರ್ಡ್. ಪರಮೇಶ್ವರಕ್ಕೆ ನಾಮಕ್ಕೂ ಧನ್ಯವಾದ ಹೋ, ಪರಮೇಶ್ವರ ಕಿ ಮಹಿಮಾ ಹೋ. ಮೇರಾ ನಾಮ ಸವಿತಾ ಸಾಬಳೆ ಹೇ, ಮೈ ಠಾಣಾ ಚರ್ಚ್ ಸೇ ಹೋ. ಸಬ್ಸೆ ಪಹಲೆ ಮೈ ಹಮಾರೆ ಪಾಸ್ಟರ್ ಪರಮೇಶ್ವರ ಕೆ ಜನ ಪಾಸ್ಟರ್ ಕ್ರಿಸ್ ಓಯಾ ಖಿಲೋಮ ಉನ್ಕೋ ಧನ್ಯವಾದ ಕರ್ತಿ ಹೂ. ಹಮಾರೆ ಪಾಸ್ಟರ್ ಐಜಕ್ ಸರ್ ಕೋ, ಹಮಾರೆ ಪಾಸ್ಟರ್ ಗ್ಲಾಡವಿನ್ ಸರ್ ಕೋ ಭಿ ಧನ್ಯವಾದ ಕರ್ತಿ ಹೂ, ಕ್ಯೂಕಿ ಸಹಿ ವಚನೋ ಕೋ ಹಮ್ ತಕ್ ಲಾನೆ ಕೆ ಲಿಯೆ ಔರ್ ಹಮೇ ಜ್ಞಾನ ಸೇ ಭರ್ನೆ ಕೆ ಲಿಯೆ. ಧನ್ಯವಾದ ಪಾಸ್ಟರ್. ಸಬ್ಸೆ ಪಹಲೆ ಮೇರಿ ಏಕ ಗವಾಹಿ ಹೇ ಕಿ ಜಬ್ ಸಂಡೆ ಕೋ ಆನಾ ಹೈ ತೋ ಸೀಡ್ ಲೇಕರ್ ಆನಾ ಹೈ, ಸೀಡ್ ಕೋ ಲೇಕರ್ ಆನಾ ಹೈ. ತೋ ಮೇನೆ ಸೋಚಾ ಅಭಿ ಕಾಂದಿವನಿ ಜಾನಾ ಹೈ, ತೋ ಮೇರಾ ಜ್ಯುವೆಲರಿ ಕಾ ಬಿಜನೆಸ್ ಹೈ ಔರ್ ಮೇನೆ ಸೋಚಾ ಪಹಲ ದಾದರ್ ಜಾಉಂಗಿ, ದಾದರ್ ಸೇ ಮಾಲ್ ಥೋಡಾ ಲೇ ಲೂಂಗಿ ಔರ್ ಬಾದ್ ಮೇ ಕಾಂದಿವಲಿ ಜಾಉಂಗಿ. ತೋ ಮೇರೆ ಪಾಸ್ 3,000 ರೂಪಾಯಿ ಥೇ, ತೋ ಮೇನೆ ಸೋಚಾ ರೇ ಔರ್ ಥೋಡಾ ಪೈಸಾ ಹೋತಾ ತೋ ಜಾದಾ ಮಾಲ್ ಲೇ ಲೇತಿ. ತೋ ಉತ್ನೆ ಮೇ ಮೇರೆ ಏಕ ಸಹೇಲಿ ಆಯಿ ಔರ್ ಸಹೇಲಿ ಕೋ ಪೂಚಾ, ಆಪ್ಕೆ ಪಾಸ್ 4,000-5,000 ರೂಪಾಯಿ ಹೈ ಕ್ಯಾ, ಮೇ 2-4 ದಿನ ಮೇ ವಾಪಸ್ ದೇ ದೂಂಗಿ. ತೋ ಉನ್ನೊನ್ನೆ ಕಹಾ ಕಿ 5,000 ತೋ ನಹೀ ಹೈ, 4,000 ಮೇರೆ ಪಾಸ್ ಹೈ, ಆಪ್ ಲೇ ಸಕ್ತೆ. ಉನ್ನೊನ್ನೆ ಮೇರೆ ಕೋ 1 ಘಂಟೆ ಮೇ ವೋ ಪೈಸೆ ಲಾ ಕೆ ದಿಯೆ. ತೋ ಜೈಸೆ ದೂಸರೆ ದಿನ ಸಂಡೇ ಆಯಾ ಔರ್ ಮೇ ಸುಬೋ ಚರ್ಚ್ ನಿಕ್ಲಿ, ಸಾರಿ ತಯಾರಿ ಕಿ ಔರ್ ಛುಟ್ಟೆ ಪೈಸಾ ಕಾ ಏಕ್ ಪಾಕೆಟ್ ರಹತಾ ಹೈ, ಛುಟ್ಟೆ ಪೈಸೆ ವಹಾಂ ಪೆ ಉಸ್ಮೇ ರಹತೆ ಹೈ ಮೇರೆ ಮಾಲ್ ಕೆ, ಜೋ ಮಾಲ್ ಬೇಚ್ತಿ ಉಸ್ಕೆ ಔರ್ ಜೋ 500 ಕೋ ನೋಟ್ ರಹತೆ ವೋ ಅಲಗ್ ರಹತೆ. ತೋ ನಿಕ್ಲಿ ತೋ ಛುಟ್ಟೆ ಪೈಸೆ ಕಾ ಪಾಕೆಟ್ ಧುನ್ನೆ ಲಗಿ, ಯಾ ವಾ ವೋ ಪಾಕೆಟ್ ಹಿ ನಹೀ ಮಿಲ್ ರಹಾ ಥಾ ಮೇ, 5-10 ಮಿನಿಟ್ ಹುಆ ತೋ ಭಿ ನಹೀ ಮಿಲ್ ರಹಾ. ತೋ ಮೇನೆ ಸೋಚಾ ಕಿ ಚಲೋ ಅಭಿ ವೋ ಉಸ್ಮೇ ಕ್ಯಾ 100-150 ರೂಪಾಯಿ ಹೋಯಿಗಾ, ಅಭಿ ಉಸ್ಮೇ ಉಸ್ಮೇ ಟೈಮ್ ಜಾಯೆಗಾ ತೋ ಅಪ್ನಾ 10 ಬಜೆ ಕಾ ಚರ್ಚ್ ಲೇಟ್ ಹೋ ಜಾಯೆಗಾ, ಇಸ್ಲಿಯೇ ಮೇನೆ ವೋ ಧುಂಡನಾ ಛೋಡ್ ದಿಯಾ ಔರ್ ತುರಂತ ನಿಕಲ್ ಆಯಿ ಚರ್ಚ್ ಮೇ. ಔರ್ ಚರ್ಚ್ ಮೇ ಪಾಸ್ಟರ್ ನೆ ಸೀಡ್ ಕೆ ಬಾರೆ ಮೇ ಹಿ ಸಿಖಾಯಾ ಸಬ್ ಕುಛ್ ಔರ್ ವೋ ವಚನ್ ಮೇರೆ ಹೃದಯ ಮೇ ಇತ್ನಾ ಲಗಾ. ತೋ ಫಿರ್ ಮೇನೆ ವಹಾ ಪರ್ ಸೀಡ್ ಬೋಯಾ. ಸೀಡ್ ಬೋನೆ ಕೆ ಬಾದ ಮೇ ಜೈಸೆ ಚರ್ಚ್ ಛೂಟಾ, ಮೇ ಗಯಿ ದಾದರ್, ದಾದರ್ ಸೇ ಮಾಲ್ ವಗೇರಾ ಖರೀದಾ ಔರ್ ಮಾಲ್ ಬಿಲ್ ಸಬ್ ಖರೀದ ಕೆ ಭಿ ಮೇರೆ ಪಾಸ್ ಥೋಡೆ ಪೈಸೆ ಬಚ್ ಗಯೆ. ತೋ ಮೇ ಬೋಲೆ ಠೀಕ್ ಹೈ, ಅಭಿ ಥೋಡಾ ಪೈಸಾ ಬಚಾ ಹೈ, ಉಸ್ಮೇ ಔರ್ ಥೋಡಾ ಪೈಸಾ ಡಾಲ್ ಕೆ ಉಸ್ ಔರತ್ ಕೋ ಮೇ ವಾಪಸ್ ದೇ ದೂಂಗಿ. ಐಸಾ ಅಪ್ನಾ ಮನ್ ಮೇ ಸೋಚ್ಯಾ. ಔರ್ ಮಲ ಕಾಂದಿವಲಿ ಆ ಗಯಿ, ಕಾಂದಿವಲಿ ಮೇ ಜೈಸೆ ಹಿ ಪಾಸ್ಟರ್ ಆಯೆ, ಪಾಸ್ಟರ್ ನೆ ಭಿ ಸೀಡ್ ಕೆ ಬಾರೆ ಮೇ ವಹಾ ಪರ್ ವಚನ್ ಸಿಖಾಯಾ. ಔರ್ ಬಾದ ಮೇ ಮೇ ದೇಖ್ತಿ ಹೂ ಕಿ ವಹಾ ಪರ್ ಸಾರೆ ಲೋಕ್ ಮತಲಬ್ ಪಾಕೆಟ್ ಮೇ ಅಪ್ನಾ ಸೀಡ್ ಭರ್ ರಹೆ ಥೇ. ತೋ ಮೇ ಸೋಚಿ ಅರೆ ಸುಬು ಮೇ ತೋ ಮೇನೆ ವಹಾ ಪರ್ ಸೀಡ್ ದಿ ಹೈ, ಯಾ ಪರ್ ಭಿ ದೇನಿ ಹೈ. ತೋ ಮೇ ಬೋಲಿ ಅರೆ ಮೇರೆ ಪಾಸ್ ತೋ ಪೈಸೆ ಹೈ, ಮೇ ಕ್ಯೂ ವಾಪಸ್ ಪೈಸೆ ಲೇಕೆ ಜಾಉಂಗಿ, ಯೇ ಅಚ್ಛಾ ಮೌಕಾ ಹೈ, ಮೇ ವಾಪಸ್ ಸೀಡ್ ದೂಂಗಿ. ಕ್ಯೂಕಿ ವಚನ್ ಮೇ ಕಾ ಕಿ ಜೋ ರೋತೆ ರೋತೆ ಬೋತೆ ಹೇ ವೋ ಹಸ್ತೆ ಹಸ್ತೆ ಕಾಟೆಂಗೆ. ಔರ್ ಮೇನೆ ಐಸೆ ಹಿ ವೋ ಸೀಡ್ ಉದರ್ ವಹಾ ಪರ್ ಬೋ ದಿಯಾ. ಔರ್ ಚರ್ಚ್ ಛೂಟ್ ಗಯೆ, ಹಮ್ ಲೋಗ್ ರಾತ್ ಕೋ ಘರ್ ಮೇ ಆ ಗಯೆ
और जैसे सुबह हो गया तो मेरे साथ में प्रशंसा रहती थी, वो उसने कहा कि अभी क्या नाश्ता बनाए, तो मैंने कहा कि उनको रवा बना, तो वो जैसे ही वो कांदा काटने लगे और मैं उनको बोला कि ले लो डब्बे में रवा रहेगा, तो वो नहीं, जल्दी उन्होंने नहीं लिया, इसलिए मैंने क्या किया कि मैं बोली चलो मैं उठ के उनको दे दूँ, और मैंने उठ के उनको वो रवा दिया, जैसे ही रवा का पूड़ी निकाला तो नीचे पैसे थे, वो चमत्कारिक पैसे थे, और मैं बोली यहाँ पर पैसे कहाँ से आए, और मैं पैसे गिने तो वो 6,000 रुपये थे, मुझे पता भी नहीं था कि उसमें पैसे है, कहाँ से पैसे आए मुझे कुछ पता नहीं था, मैं परमेश्वर के नाम को धन्यवाद करती हूँ। उसके बाद में फिर दोपहर में मैंने सोचा कि चलो अभी शाम को माल बेचने की तैयारी कर दी, वो पाकिट छुट्टे पैसे का कहाँ पर रखा है, चलो ढूंढते वापस मैंने ढूंढना शुरू किया, तो वो मुझे पाकिट मिला, उसमें 100-150 रुपये नहीं थे, उसमें 1700 रुपये थे, वो भी मेरे पास चमत्कारिक पैसे आए, वो परमेश्वर के नाम को धन्यवाद करती हूँ। वो चमत्कारिक पैसे इसीलिए आए कि हमने सीड बोया इसलिए हमारे पास इतने वो चमत्कारिक पैसे परमेश्वर ने दिए। उसके बाद में मैंने वो 1700 रुपये गिने और मैं बोली चलो 1500 रुपये अलग पॉकेट में रखते हैं और ये 200 रुपया शाम के लिए माल बेचने को लेके जाते हैं क्योंकि छुट्टा लगता है। तो बाद में मैं वो जब रखने गई 1500 दूसरे पॉकेट में, तो उसमें वो छुट्टे पैसे 150 नहीं थे बल्कि 20-20 के और 50-50 के नोट, वो गिने तो वो भी 500 रुपये निकले। इतना सारा चमत्कारिक पैसा मेरे पास आया, इसलिए परमेश्वर के नाम को बहुत बहुत धन्यवाद करती हूँ, पास्टर सर को धन्यवाद करती हूँ, क्योंकि ये सही सिद्धांतों को हम तक लाने के लिए, हमें सिखाने के लिए। इसलिए मैं सबसे रिक्वेस्ट करती हूँ कि हम लोग भी इस पार्टनरशिप में जुड़ना है, दशमांश देना है, हर एक्टिविटी में जब हम परमेश्वर को बीज बोते हैं तो उसका परिणाम हमारे तक आता है। और ये बात, ये गवाही मेरे सेल में भी मैंने बताई और उनको जो पास्टर ने हमें बोला कहा वो सब मैंने वहाँ पर सेल में बताया, तो मेरे सेल के सारे लोगों ने उस दिन मंगलवार को 50-50 से भी एक भी कमी नहीं दिया, सभी लोगों ने 50-50 रुपये की ऑफरिंग दी। इसलिए परमेश्वर को बहुत धन्यवाद करती हूँ। फिर एक बार सभी को रिक्वेस्ट करती हूँ कि हमारे साथ जुड़ जाइए और आप भी इस मौके का आनंद को उठाइए। थैंक यू पास्टर, लव यू पास्टर। अगर आप पहली बार आए हैं तो हम आपका स्वागत करना चाहेंगे, खड़े हो सकते हैं अगर पहली बार आए हैं, खड़े हो सकते हैं। वाह, जोर से ताली बजाएंगे इनके लिए। थैंक यू। खुशी है कि आप यहाँ हैं और इस छोटी सी प्रार्थना वो कर लीजिए ताकि वो अनंत जीवन आपके अंदर काम करे, सही ना, इसकी ज़रूरत है। तो आंखें बंद कर लीजिए और इस प्रार्थना को मेरे पीछे कहिएगा, दिल से मानकर मुंह से बोलना है, अपने मुंह से बोलना जरूरी। बोले, हे प्यारे परमेश्वर, मैं विश्वास करता हूँ प्रभु यीशु में, जीवित परमेश्वर के पुत्र में, कि वो मुझे बचाने के लिए क्रूस पर मरे और आपने उन्हें तीसरे दिन मरे हुओं में से जिंदा किया और वो आज हमेशा के लिए जीवित हैं। मैं आज अपने मुंह से अंगीकार करता हूँ, मन में विश्वास करके, कि प्रभु यीशु जीवित परमेश्वर के पुत्र, मेरे प्रभु, मेरे स्वामी हैं। आज से मैं नया जन्मा हूँ, आज से मैं परमेश्वर की संतान हूँ, प्रभु यीशु के नाम में, आमीन। वाह, जोर से ताली बजा सकते हैं इनके लिए। इस समय भेंट देने का, दशमांश देने का, हालेलुया, धन्यवाद देते हैं प्रभु आपकी दया के लिए, आपकी करुणा के लिए, धन्यवाद धन्यवाद ये मौका हमें देने के लिए, अनुग्रह हमें देने के लिए प्रभु, धन्यवाद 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 देते हैं प्रभु, धन्यवाद देते हैं, धन्यवाद देते हैं, धन्यवाद देते हैं प्रभु। जैसे हमने दिया है, इसकी बढ़ी हुई आशीषों को हम ग्रहण करें आपके वचन के अनुसार, प्रभु यीशु मसीह के नाम। इन भेंटों के ऊपर हम आपकी आशीषों का आह्वान करते हैं, बढ़ोतरी का नियम बोलते हैं, राज के विस्तार के लिए प्रभु यीशु मसीह के नाम में मांगते हैं, आमीन। प्रेज़ द लॉर्ड। खड़े होंगे हम, परमेश्वर का धन्यवाद देंगे, अपने हाथों को उठाकर धन्यवाद दीजिए परमेश्वर का, परमेश्वर की दया के लिए, करुणा के लिए।
धन्यवाद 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 यीशु मसीह के नाम में आमीन। परम पिता का प्रेम, यीशु मसीह का अनुग्रह और पवित्र आत्मा की सहभागिता हमारे साथ सदा के लिए बनी रहेगी। प्रभु यीशु मसीह के नाम में आमीन। निश्चय भलाई और करुणा सदा मेरे जीवन में निवास करेगी और मैं सदा के लिए परमेश्वर के घर में निवास करता रहूंगा। प्रभु यीशु मसीह के नाम में आमीन। आनंद मनाइए, वचन काम करता है। सब्सक्राइब टू आवर चैनल, हिट द बेल आइकन, लाइक कमेंट एंड शेयर। थैंक यू एंड गॉड ब्लेस यू।